ಸಾಧ್ಯವಿಲ್ಲ. ಭಯಂಕರ ಚತುರ್ದಶ ಭುವನ ಹುತ್ತಿನಲ್ಲಿ ಕೈ ಇಟ್ಟ ಮುತ್ತೈದೆ ನಾನೇ ಕರ್ತಿ ಗಂಗವನೆಂದು ಕಿಲೋಮಾನ್ಯದ ಸರ್ಪದ ಎಡೆಯಲ್ಲಿ ರಕ್ತದಂತೆ ಮಿಂಚಿ ಶೋಭೆ ತರುವ ಈ ಊರಿನ ಬಡ ರೈತನ ಹೋದ ಸತ್ತ ಅಂತೇಳಿ ಹೇಳ್ತಿ ಶಬರೇ ಹೊಸ ಮಲ್ಲಿಗೆ ತ್ಯಾಗಿ ಎಂದು ಈ ಊರಿಗೆ ಕಾಲಿಟ್ಟೆ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ ನಾ ಕಣ್ಣಿಟ್ಟ ಹೆಣ್ಣು ಮಣ್ಣು ದಕ್ಕಿಸಿಕೊಳ್ಳುವುದೇ ಈ ದೇಸಾಯಿಗೌಡನ ಹುಟ್ಟುಗುಣ ಬಟ್ ನನಗೆ ಚಡ್ಡು ಹೊಡೆದು ಎದುರಿಗೆ ಆಗಿ ನಿಂತಿರುವ ಆ ಚಮದಗಿನ ಮೇಲೆ ತಕ್ಕ ಪಾಠ ಕಲಿಸಲೇಬೇಕು. ನಿನ್ನೆ ದಿನ ನನ್ನ ಅವಳಗಳಿಂದ ಆ ಬಡಾಭಿಕಾರಿ ಸತ್ಯವಂತನ ಹೊಲೆಯನ್ನು ದಕ್ಕಿಸಿಕೊಂಡು ಹರಗಿ ಎತ್ತಿ ಹಾಕಿಸಿ ದಕ್ಕಿಸಿಕೊಂಡು ಬಿಟ್ಟೆ. ಈ ದೇಸಾಯಿಗಳು ಗೆಲುಕಿದ ಕುಣ್ಣಿ ಚಮರಗಲಿನಾಗ್ಲಿ ಜನಸಂದರ್ನಾಗ್ಲಿ ಈ ಯಾರ್ಯಾರು ಅವರ ಜೀವಂತ ದಾಹ ಮಾಡುವುದು ಈ ದೇಸಾಯಿಗೌಡನ ಹುಟ್ಟುಗುಣ. ಒಬ್ಬಂಟಿನಿಂದ ಬಾಳ್ತಿರೋ ನಿಮ್ಮ ಮೂವರು ಅಣ್ಣ ತಮ್ಮಂದ್ರ ಮಧ್ಯೆ ಬೆಂಕಿ ಹಚ್ಚಿ ನಿಮ್ಮ ಬಾಳಲ್ಲಿ ತುಂಬ್ರಾಟ ಬೆಸಿ ನಿಮ್ಮ ಮನೆ ಮಸಾಲ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಮೆರೆಯುತ್ತಿರುವ ನಿಮ್ಮ ಮೂವರ ಅಣ್ಣ ತಮ್ಮಂದ್ರನ್ನು ದಿಕ್ಕ ಪಾಲು ದಿಕ್ಕಿಲ್ಲದ ಹೆಣೆಗಳನ್ನು ಹದ್ದು ಕಾಗಿ ನರಿಗಳು ಹಾಕೋದಿದ್ರೆ ನನ್ನ ಹೆಸರು ಈ ನಾಡಿನ ನಾಯಕನಾದ ದೇಸಾಯಿಗೌಡನೇ ಅಲ್ಲ. ಬಬಲಾದಿ ಬಬಲಾದಿ ಸಾವ್ಕಾರ ಅಲ್ಲಲ್ರಿ ಸಾವ್ಕಾರ. ಲೇ ಬಬಲಾದಿ ಹೋದ ಕೆಲ್ಸ ಏನಾಯ್ತು? ಹಣ್ಣು ಕಾಯೋ ಅಲ್ರಿ ಸಾವ್ಕಾರ ನಾ ಇರುತ್ತಾನ ನಿಮ್ ಹೋಗಿದ್ ಕೆಲಸ ಹಣ್ಣಿದ್ ಕಾಯಿ ಮಾಡ್ತೀನ ರೀ ಇದ್ದ ಹಣ್ಣು ಮಾಡ್ತೀನಿ. ಹೋಗಿದ್ ಕೆಲಸ ಎಲ್ಲ ಹಣ್ಣು ಅಂತ ತಿಳ್ಕೊಂಡ್ಬಿಡ್ರಲ್ಲ. ಹಾಗಾದ್ರೆ ಯಾರ್ಯಾರು ಹಣ ಎಷ್ಟು ಕೊಟ್ಟಿದ್ದಾರೆ ನೇರವಾಗಿ ನೋಡಿಲೇ ಕತ್ತೆ. ಅಲ್ರಿ ಸಾವ್ಕಾರ ನನ್ನ ನುಡಿಯಕ್ಕೆ ಬಾಡಿ ಮ್ಯಾಗ ಅಲ್ಲಿ ಮಾಡಿ ಹೇಳಂದ್ರ ಬಾಯಿಲೆ ಹೇಳ್ತೀನಿ ಕೇಳ್ರಲ್ಲ. ಲೇ ಬಬಲಾದಿ ಯಾರ್ಯಾರು ಅಷ್ಟ ಹಣ ಕೊಟ್ಟಿದ್ದಾರೆ ನೇರವಾಗಿ ನೇರ ಬೊಗಳಲ್ಲಿ. ಅಲ್ರಿ ಸಾವ್ಕಾರ ನಾನೇನ್ ಬೊಗಳಕ್ಕೆ ನಾಯಿ ಜಾತಿ ಮಾಡಿರೇನ್ರಿ? ನಾನು ಮನುಷ್ಯರ ಜಾತಿಯವ್ರಿ ಹೇಳಂದ್ರ ಬಾಯಿಲೆ ಹೇಳ್ತೀನಿ ಕೇಳ್ರಲ್ಲ. ಬಬಲಾದಿ ಏನು ಬಬಲಾದಿ? ಸಾವ್ಕಾರ ನೀವ್ ಬಂದಕ್ ಪಟ್ನ ಬಂದ್ ತೋರ್ಸಾನ ನನ್ನ ಸಣ್ಣದಾಗ ನಾ ಹೋದಂಗ ಆಕೈತ್ ನೋಡ್ರಿ.
ನನ್ನ ಮಾವ ಹೇಳಿದ ಮಾತಿಗೆ ಸರಿಯಾಗಿ ಉತ್ತರಿಸು ಉಳಿಸ್ಕೊಂಡು ನೀನು ಉಪ್ಪು ತಿಂದ ದೇವನು. ಇಲ್ಲದಿದ್ದರೆ ನಿನ್ನ ಸಿದಿಗೆ ಕಟ್ಟಿ ಸುಡುಗಾಡಿಗೆ ಕಳಿಸಬೇಕಾಗುತ್ತದೆ. ಸಾವ್ಕಾರ ಈ ಸುಡುಗಾಡಕ್ ಮಾತ್ರ ಕಳಿಸ್ಬೇಡ್ರಿ ಅಪ್ಪ. ನಾಕಂದ್ರ ನನಗೂ ಒಂದ್ ಹೆಣ್ಣು ಊಸೈತ್ರಿ ಅಪ್ಪ. ಏನಂದ್ರೆ ಸಿದ್ದಪ್ಪನ ಹರಾಮ್ ಕೂಡ ನನ್ ಮಗನೇ. ಹೆಣ್ಣು ಕೂಸೈತಿ ಅಂತ ಹೇಳಿದ್ರಿ ಅಪ್ಪಾರ. ಪರದೇಶ ಮಾಡ್ಬೇಡ್ರಿ ಅಂದ. ಮಾತಿನ ಮಲ್ಲ ಮೊಬೈಲ್ ನಾವು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ತೀವೋ. ಚಾಟಿ ಮಾತ್ ಬಿಡತ್ಬೇಡ್ರಿ ನೀವು. ಚಾಟಿ ಹತ್ತಿರ ಚಡ್ಡಗ ಸೂಚಾಗತ್ ನೋಡ್ರಿ. ಲೇ ಲೇ ಬಬಲಾದಿ ಹೆಲೂರಂತೆ ಕಥಾ ಪುರಾಣ ಹೇಳ್ತೀಯ ತಗೊಳ್ಳಿ ಚಾಟಿ. ಹಂಗಂದ್ರ ಹೇಳ್ತೀನಿ ಕೇಳ್ರಲ್ಲ. ನೋಡ್ರಪ್ಪ ದೊಡ್ಡ ಸಾವ್ಕಾರ, ನೀವು ದನಿಯಾರಿ ಅಂದ್ರ ನಿಮ್ಮ ತಂದೆಯವ್ರ ಕಾಲದಿಂದಲೂ ನಿಮ್ಮ ದೊಡ್ಡ ಮನೆತನ ಐತ್ ನೋಡ್ರಪ್ಪ. ಅವ್ರದ್ದು ನೀವು ದೊಡ್ಡ ಮನೆತನದವ್ರ ಅಂತೇಳಿ ಅಪ್ಪ ನಿಮಗ್ ಬಡ್ಡಿ ಅವರ ಮಾಡಾರಪ್ಪ. ನೀವು ಬಡ್ಡಿ ಸಾಲ ತಿಂದು ಕ್ಯಾಟ ರಾಂಡಿ ಮುಂಡ್ಯಾರ ರೊಕ್ಕ ತಿಂದು ಮಾಡಿ ಮೇಲೆ ಮಾಡಿ ಕಟ್ಟಿಸ್ ಕ್ಯಾಟ. ನೀವು ಅಳಿಯ ಮಾವಾರಿ ಇಬ್ರು ಸೇರಿ ರಾಂಡಿ ಮುಂಡ್ಯಾರ ರೊಕ್ಕ ತಿಂದು ಮಾಡಿ ಕಟ್ಟಿಸ್ ಕ್ಯಾಟ ಇದ್ದವ್ರ ನೋಡ್ರಪ್ಪ. ಏ ಬಬಲಾದಿ ಹೆಲೂರಂತೆ ಕಥಾ ಪುರಾಣ ಹೇಳ್ತೀಯ ಮಗನೇ. ಅಲ್ರಿ ಸಾವ್ಕಾರ, ಅಗಳ ಹೇಳಿದ್ರಿ ನಾಯಿ ಹೆಂಗ್ ಬಗಳ ಅಂದ್ರಿ, ಒಲ್ಲ ಅಂದ್ರಿ ಹಲ್ಲಿ ಹೆಂಗ್ ನೋಡಿ ಅಂತ ಹೇಳ್ರಿ. ಮತ್ತೆ ನಮ್ಮ ಸ್ಟೈಲ್ ನಾಗ ಸಾಧು ವಚನ ಸ್ಟೈಲ್ ಹೇಳಂದೇನ್ರಿ ಅಣ್ಣ? ಯಾರ ಶನಿನ ಹರಿಕತಿ ಹೇಳೋದು ಬೇಕಾದ್ರ ಸಾಲ ವಸೂಲಿ ಮಾಡಿಕೊಂಡು ಬಂದ್ರು ಇದು ಹಾಗೆ ಬಂದ್ರೆ ಸುದ್ದಿ ಬಸದೆ ನಿರ್ವಹಿಸಕ್ಕೆ ಬಾ. ಇಲ್ಲದಿದ್ರೆ ಈ ನನ್ನ ಬಿಸಿಲಿನ ಹತ್ತಿ ಕೊಡಬೇಕಾಗುತ್ತದೆ. ಅಪ್ಪ ನೀವು ಧ್ವನಿ ಒಟ್ಟು ಎತ್ತಬೇಡ್ರಿ. ಅದನ್ನ ನೀವು ಎತ್ತಿರಿ ಅಂದ್ರ ನನ್ ಕಚ್ಚಿನ ಸಲ್ಲ ಬಿಡ್ತ ನೋಡ್ರಿ. ಅಲ್ಲೇ ಸಾವ್ಕಾರ ಸಾಹೇಬ್ರ ಮನೆಗೆ ಹೋಯ್ತಿನ ರೀ. ಅವ್ರ ಗಾಡಿ ಯಾವ ರಿಪೇರಿ ಮಾಡಿಸ್ ಕ್ಯಾಟ ಯಾವ್ದಾರ ಲೋನ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿ ನೋಡ್ರಿ. ಮಗಳು ಮದುವೆಗಂದು ಒಯ್ದ ಆ ಮಲ್ಲೇಶ್ ಸಾಲ ಏನಾಯ್ತು? ಆ ಮಲ್ಲೇಶ್ ಮನೆಗೆ ಹೋಗಿತ್ತೇನ್ರಿ. ಅವ್ರ ಹಿರಿಯ ಮಗಳಿಗೆ ಏನ್ 5 ಸಾವಿರ ಕೊಟ್ಟಿದ್ರಿ. ಅದನ್ನ ಇದನ್ನ 2 ಕೂಡ್ ಕ್ಯಾಟ್ ಕೊಟ್ಟು ಮುಟ್ಟಿಸ್ತೀನಿ ಅಂತ ಹೇಳಿ ನೋಡ್ರಿ. ಇಂಥದೇ ರಗಾಯ್ತಲ್ಲ. ಮೊನ್ನೆ ಪಕ್ಕದೂರಿನ ಪರಮೇಶ್ ಹೋದ ಅನ್ನೋದ ಗತಿ ಏನಾತ ಮಗಳೇ? ಅಲ್ರಿ ಸರ್ ಬಗಳ ಬಿಡ್ತೀನಿ. ಲೇ ಬಬಲಾದಿ ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತೇವೋ ಇಲ್ಲ ತಗೊಳ್ಳಿ ಚಾಟಿನ. ಅಲ್ರಿ ಸರ್ ಒಳ್ಳೆ ಮುಳ್ಳ ಚಾಟಿನ ತೆಗಿತಿರಲ್ರಿ. ಹೇಳ್ತೀನಿ ಕೇಳ್ರಿ ಅಲ್ಲ. ಪಾಕದವ್ರು ಪರಮೇಶ್ ಮನೆಗೆ ಹೋಯ್ತಿನಾರಿ. ಅವ್ರಿ ನಿಮ್ಮ ಬಟ್ಟಿ ಕ್ಯಾಟ ಮುಂದಲ ಬಡ್ಡಿ ಹಿಂದಲ ಬಡ್ಡಿ ಕುಡ್ಸೆ ಕೊಡ್ತೀನಿ ಅಂತ ನೋಡ್ರಿ. ಗಂಡ ಸತ್ತು ಮುಂಡೆದ ಆ ಸುಂದರಿಯ ಸಾಲ ಏನಾಯ್ತು? ಆ ಮುಂಡಿ ಸಾಲ ಯಾಕೆ ಕೇಳ್ತೀರಿ ಅಪ್ಪ? ನಿಮ್ಮ ತಾಕ ಬಂದ ಕ್ಯಾಟ ಎಲ್ಲಾ ಲೆಕ್ಕ ಚೆಕ್ ಮಾಡಿ ಕೊಟ್ಟಿರ್ತೀನಿ ಅಂತ ಹೇಳಿ ನೋಡ್ರಿ. ಇಲ್ಲಿ ಬಬಲಾದಿ ಮೊನ್ನೆ ನಮ್ಮ ಆಳುಗಳಿಂದ ಬಡ ಭಿಕಾರಿ ಸತ್ಯವಂತನ ಹತ್ತಿ ಬೆಳೆ ಹರಿಗಿದ ಆಸೆ ಬಗ್ಗೆ ಏನಾದ್ರೂ ಉದ್ದಾಟದಿಂದ ಮಾತನಾಡಿದ ಆ ಬಡ ಭಿಕಾರಿ ಸತ್ಯವಂತ ಅಲ್ರಿ ಸಾಕರ್ ಪಾಪ್ರಿಯ ಸತ್ಯವಂತ. ಅದ್ರಾಗ ಅವ್ರ ತಮ್ಮದ ನೋಡಿ ಚಮ್ಮದಾಗ ಒಂದು ಮಾತು ಬಿಡ್ಲಿಲ್ಲ ರೀ. 2 ಮಾತು ಉಳಿಸಿಲ್ಲ ನೋಡ್ರಿ. ಏನೆಂದು ಮಾತನಾಡಿದ ಆ ಕೊಪ್ಪಿದ ಕೊನೆ ಜಮದಗನೆ ಏನಂತ ಹೇಳ್ರಿ ಅಪ್ಪ ಈ ಬಾಯಿಲೆ ನನ್ನ ಮಾತು ಹೇಳೋದಾಗಲ್ರಿ. ನೀವೇನ್ ಮಾಡಿ ಮ್ಯಾ ಕಡ್ಸಿರಲ್ಲ ಮಾಡಿ ಮನಿ ಅದನ್ನ JCB ತಗೊಂಡ್ಬಂದು ನೆಲ ಸಮ ಮಾಡ್ತೀನಿ ಅಂದ ನೋಡ್ರಿ ಅಪ್ಪ. ನಮ್ಮ ಬಿಡಿ ನೆಲ ಸಮೇತ ಮಾಡ್ತೀನಿ ಅಂದು ಇಷ್ಟ ಹೇಳಿ ಬಿಟ್ಟಿದ್ನಂದ್ರ ನಾಯಕ್ ನಿಮ್ ಮುಂದ್ ಹೇಳ್ರಿ. ಇನ್ನ ನಿಮ್ ಇಬ್ಬರನ್ನ ಏನ್ ನಮ್ಮ ಕೂಡ್ಸಿ ನಮ್ಮೂರ್ ಮಗನ ಜಾತ್ರೆ ತಗೊಂಡ್ ಹೋಗಿರ್ತಲ್ರಿ ಕ್ವಾಣ ಹಂಗಚ್ಚಲ್ ಸುಣ್ಣದ ನೀರ್ ಕುಡಿಸ್ ಕ್ಯಾಟ ಓಡಾಡಿ ಕಾಡ್ತೀನಿ ಅಂದನ್ರಿ ಅಪ್ಪ. ಏನು ಸುತ್ತ ಹಳ್ಳಿಗೆ ಸುಬೇದಾರ ಅನ್ಕೊಂಡ್ರ ನಮ್ಮಿಬ್ಬರು ಓಡಾಡಿಸಿ ಕಳೆದ್ರಿಂದ ಮಾತಾಡ್ದ
ಜಮದಗ್ನಿ. ಗಡ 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 ಗುಡು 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 ಗಡ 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 ನುಗ್ಗಿಸೋ ಭದ್ರ ಗುಡು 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 ಗುಡು. ನಿನ್ನ ಮನೆತನ ಕಷ್ಟೇ ಅಲ್ಲದೆ ಗೌಡ, ನಿನ್ನಂತ ಮದದ ಮಧ್ಯಾಹ್ನ ಕೊಬ್ಬಿ ನಿಂತಿರುವ ನಿನ್ನಂತ ಸ್ವಕ್ಕಿನ ಶ್ರೀಮಂತರಿಗೆ ನಾನು ಹೀಗೆ ಮಾತನಾಡುತ್ತೇನೆ. ಬರೀ ಅಗ್ನಿ ಅಷ್ಟೇ ಅಲ್ಲದೆ ಮರ್ಯಾದೆಯಿಂದ ಜಮದಗ್ನಿ ಎಂದು ಮಗಳು. ಜಮದಗ್ನಿ ಪುಂಡರ ನಾಡಿನಲ್ಲಿ ಗಂಡುಗಳಾಗಿ ಬೆರೆತಿರುವ ಹಾಳಿಗೆ ಸುಬೇದ ಅನ್ಸ್ಕೊಂಡುಲ್ಲ. ನಾನು ಮಾಡ್ತಿರೋ ಪ್ರತಿಯೊಂದು ಕೆಲಸಕ್ಕೆ ನೀನು ನರನಾಗರಾಟ ಬಂದ್ರೆ ನಿನ್ನನ್ನು ಸಿಗದು ಈ ನನ್ನ ಮನೆಯ ಭದ್ರಕೋಟೆ ಬಾಗಿಲಲ್ಲಿ ಎತ್ತು ಹಾಕಿ ತೋರಣ ಕಟ್ಟುವ ಕರಿಕಾಳಿಂಗ ಅವತಾರ. ಅಡ್ನಾಡಿನ ಮಗನೇ ಗೌಡ, ನೀನು ಕರಿ ಕಾಳಿಂಗ ಸರ್ಪವಲ್ಲದೆ ಅಡ್ನಾಡಿನ ಮಗನೇ, ನೀನೊಂದು ಕರಿ ಕರಡಿ ಇದ್ದಾಗೆ. ಅವರಿವರು ಬರೆದ ನಾಟಕ ಕಲೆ ಕಾದಂಬರಿಗಳನ್ನು ಓದಿ ಕರಿ ಕಾಳಿಂಗ ಸರ್ಪವೆಂದು ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನಲ್ಲ. ಬಂದಾಯ ಎಬ್ಬಿಸಿದ ನಿಮ್ಮಂತ ಬಂಡರನ್ನು ಮೆಟ್ಟಿ ಚೀಳಲು ಈ ಭೂಗತ ದೇಶದಲ್ಲಿ ಅವತರಿಸಿ ಬಂದಿದ್ದಾನೆ ಈ ಗಂಡು ಕೊಡಲಿಯ ಪುಂಡ ಜಮದಗ್ನಿ. ಪುರುಷರ ಗಂಡ ಪುಂಡ ಪುರುಷರ ಗಂಡ ಗಂಡದೆ ಸೂರ. ಹೌದಾಗುವೆ ನನ್ನ ಇದೇ ನನ್ನ 7 ಬರಲು ಬಂದಕ್ಕೆ ಬಾವಿಗೆ ಅದೆಲ್ಲ ಹರಿಯದೆ ಹೋಗಬೇಕಾಗಿದೆ. ಬದುಕೊಂಡು ಈ ನಿನ್ನ ಪ್ರಾಣವನ್ನು ಇಲ್ಲವೇ ನೆಲ ಕಿತ್ತು ಸತ್ತು ಸುಡುಗಾಡು ಸೇರ್ಬೇಕಾಗಿದೆ ಬಲು ಚೋಕೆ. ಹೌದಾ, ಬದುಕುವ ಆಸೆ ಎಂದೂ ಇಲ್ಲ ಈ ಗಂಡುಗಲಿ ಜಮದಗ್ನಿಗೆ. ಆಡಿನ 7 ಬಾರಿನ ಬಂದೂಕಿನ ಗುಂಡಿಗೆ ಬದುಕುವ ದೇಹವಲ್ಲದೆ ಇದು. ಸೆಕ್ಕಂತ ಹಿಂಡು ಕುಡಿ ಹಾಲು ಕುಡಿದು ನಿಮ್ಮಂತ ಮದಾಂತರ ಮದ ಇಳಿಸಲು ಅವತರಿಸಿ ಬಂದಿದ್ದಾನೆ ವೀರ ಕೇಸರಿ ಜಮದಗ್ನಿ. ಇದೆಲ್ಲವನ್ನು ಅರಿಯದೆ ನಾನೇ ಸಾಹುಕಾರ, ನಾನೇ ಸುಬಯದಾರನೆಂದು ನೀನು ಅಬ್ಬರಿಸಿ ಬಂದರೆ ಇದೇ ನನ್ನ ಗಂಡನ ಗಂಡು ಬರಲಿಯಿಂದ ಈ ನಿನ್ನ ಕೊಬ್ಬಿದ ದೇವನು ಇಬ್ಬಾಗ ಮಾಡಿಬಿಡುತ್ತೇನೆ. ಸಕ್ಕಿನ ಜಮದಗ್ನಿ, ಈ ಅಂಡೂರಲ್ಲಿ ಈ ದೇಸಾಯಿಗೌಡರು ಮಾಡಿದ ನಿನ್ನಂತ ಪುಂಡ ಪ್ರಚಂಡರು ಗಣಗರ ನಡೆಗಿ ಸಲಾಂ ಎಂದು ಸಲಾಂ ಹೊಡಿತಾರೆ. ಅಂತದಲ್ಲಿ ನೀನ್ ಯಾವ ಗಿಡಲು ತಪ್ಪಲು ಈ ಗೌಡನಿಗೆ ಇಲ್ಲಿಂದ ಹೊರಟು ಹೋಗು. ಹಾಗೆ ಹೊರಟು ಹೋಗಲು ಬಂದಿಲ್ಲ ಗೌಡ, ನಾನಿಲ್ಲದ ಸಮಯ ಸಾಧಿಸಿ ನಿನ್ನ ಆಳುಗಳಿಂದ ಜಾಸ್ತಿ ಬೆಳೆಯನ್ನು ಹೊರಗೆ ನಾಶ ಮಾಡಿ ನನ್ನ ಅಣ್ಣನ ಕೈ ಸುಟ್ಟು ಏಡಿ ಅಂತ ನಿನ್ನ ಅರಮನೆಯಲ್ಲಿ ಅಡಗಿ ಕುಳಿತಿರುವೆಯಲ್ಲ, ಇದೇ ನನ್ನ ಗಂಡು ಕೊಡಲಿಯಿಂದ ನಿನ್ನನ್ನು ಎಡಮುಟ್ಟಿ ಕಟ್ಟಿ ಯಾವನಾದ ಕಟ್ಟಲು ಬಂದಿರುವೆ. ಜಮದಗ್ನಿ, ಗೋಡು ಹುಲಿಗಳಾದ ಇಡೀ ನಾಡನ್ನ ಆಳಬೇಕಾದ ಮೊದಲಿಗೆ ಬಿದ್ದು ಸಹಾಯ ಬಿಡಲೇ ಈ ಜಮದಗ್ನಿ ಜಗದಲ್ಲೇ ಜಗಜಗಿಸಿ ನಿಮ್ಮಂತ ಬಂಡ ಶ್ರೀಮಂತರನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಆ ಶಿವಲೋಕದಿಂದ ಶಿವನ ಅವತಾರವೆತ್ತಿ ಬಂದಿರುವ ವೀರ ಪುರುಷ ಗಂಡು ಕೊಡಲಿಯ ಪುಂಡ ಜಮದಗ್ನಿ ಇವನು. ಜಮದಗ್ನಿ, ನೀನ್ಯಾವ ಶಿವನ ಅವತಾರ ಜಮದಗ್ನಿಲೇ ಮಳ್ಳ ಕುರಿ. ನಿನ್ನಂತಹ ಶಿವನರು ಮಹಾನ್ಮರ ಮೆರೆದರು. ಈ ಪಾಡಿನ ಕಲಿ ಮಣ್ಣು ಮುಖ್ಯ ಸಾಹೇಬಳೆ, ನೀನ್ಯಾವ ಶಿವನ ಅವತಾರ ಸೂರ. ಹೋಗಲೇ ಹೋಗು. ಮುಚ್ಚಲೇ ಬಾಯ್ ಹಾಲ್ ಕಟ್ಟದ ಮಗನೇ ಪಾಟೀಲ್, ಇವನು ಹಿಂದಿನ ಜಮದಗ್ನಿ ಅಲ್ಲಲೇ ಮಗನೇ. ಉದೋ ಉದೋ ಎಂದು ಬಂದ ಭಕ್ತರ ಕಷ್ಟವನ್ನು ನಿವಾರಿಸಿ ಕಲಿಯುಗದ ಕರುಣಾಮಯಿ ಎನಿಸಿಕೊಂಡಿರುವ ಎಂತಮ್ಮನ ಗಂಡ ಆ ಜಮದಗ್ನಿ ದೇವಲೋಕದ ದೇವತಾ ಪುರುಷ.
ನಿಮ್ಮಂತ ಭಂಡರ ನೆತ್ತಿಯ ಮೇಲೆ ಕಾಲಿಟ್ಟು ಎತ್ತರ ಕುಡಿಯಲು ಆ ಬ್ರಹ್ಮ ಸೃಷ್ಟಿಸಿ ಕಳಿಸಿರುವ ಈ ಗಂಡು ಕೊಡಲೆಯ ಹುಬ್ಬಳ್ಳಿ ಎಂಬ ಈ ಜಮದಗ್ನಿ ಭೂಲೋಕದ ಜಮದಗ್ನಿ ನಾನಂದು ನೀನು ನಿಗರಾಡಿದ್ರೆ ನಿಗುರಿ ನಿಂಗಪ್ಪನು ಕಳಿಸುವೆ. ಈ ಶ್ರೀಮಂತ ಸಿಂಹನ ಸಿಂಹವನ್ನು ಕೆಣಕಿ ಸೇರಿಸಬೇಡ. ಯಾರಪ್ಪಣೆ ಪಡೆದು ನನ್ನ ಮನೆಗೆ ಕಾಲಿಟ್ಟು ಅದುಮ ಅದಮಾಲನೆ ಗೌಡ ಇವನು ಸನಾತನವಾದ ಗಂಡು ಕೊಡಲಿಯ ವೀರ ಕೇಸರಿ ಪುಂಡ ಜಮದಗ್ನಿ. ತಪ್ಪು ಮಾಡಿದ ನಿನ್ನಂತ ನರವ್ಯಾಘ್ರ ನರ ಕತ್ತರಿಸಿ ನರಕಕ್ಕೆ ಕಳಿಸಲು ನನಗೆ ಯಾರಪ್ಪಣೆಯದು ಬೇಕಾಗಿಲ್ಲ. ಮೇಲಾಗಿ ನಿನ್ನಪ್ಪಣೆ ಪಡೆದು ನಿನ್ನ ಅರಮನೆಯೊಳಗೆ ಬರಲು ನೀನೇನು ದೊಡ್ಡ ಲ್ಯಾಂಡ್ಲಾರ್ಡ್ ಅಲ್ಲ ಗೌಡ. ಮರ್ಯಾದೆಯಿಂದ ಹೇಳುತ್ತಿದ್ದೇನೆ, ಚೆನ್ನಾಗಿ ಜ್ಞಾಪಿಸಿಕೋ. ನನ್ನ ವರಲಕ್ಷ್ಮಿ ಹತ್ತಿ ಬೆಳೆಯರಗಿದ ನಷ್ಟವನ್ನು ಯಾತಕ್ಕಾಗಿ ನಾಶ ಮಾಡಿದಿವೆ ಎಂದು ನಿನ್ನನ್ನು ಎದೆ ತಟ್ಟಿ ಕೇಳಲು ಬಂದಿರುವ ಇವನು ವೀರ ಕೇಸರಿ ಜಮದಗ್ನಿ. ಲೇ ಬರಸ್ಕೊನಿ ಹುಲಿ ಎಬ್ಬಿಸ ಹುಲಿ ನಾನಂದು ಸೇಡಿಗೆ ಸೇಡೆಂಬ ಗಾಯಗೊಂಡ ಗಡ ಸ್ವಲ್ಪ ತುಳಿದು ಬದುಕಲು ಪ್ರಯತ್ನ ಮಾಡ್ತಾರೆ. ನನ್ನ ಹತ್ತಾಗಿ ಅರಿದುತ್ತಿರುವ ಈ ನಿನ್ನ ಕೊಬ್ಬಿದ ದೇಹವನ್ನು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ರೆ ನಿನ್ನ ಕೊಡುವೆ ಹೆಡಿಗೆ ತುಂಬಬೇಕಾಗತ್ತೆ. ಬೋಳುವೆ ಅಚ್ಚರ. ತಮ್ಮ ಸುಳ್ಳ ಯಾಕೆ ನೀ ಅವ್ರ ಜೋಡಿ ಗುದ್ದಾಡ್ಸೈತಿ? ನಮ್ ಸೌಕರ್ಯನ ಕೇಳ್ಬಿಡಲ್ಲ. ಮಗಳಿ ಬಬಲಾದಿ ಇನ್ನೊಂದು ಸಾರಿ ಲೇ ಎಂದು ಮಗ ಹೊಗಳಿದರೆ ಇನ್ನೊಂದು ಕೂತ್ತಿ ಕೊಂದು ಬಿಡುತ್ತೇನೆ ಮಗನ. ಏನೋ ಬಡ ಬಿಕಾರಿ ಸುತ್ತೇಳ ಹೇಳಿ ಸುಬೇದಾರ ನೆನ್ಸ್ಕೊಂಡಿರುವ ನನ್ನ ಗೋಡನ ಎದುರಿಗೆ ನಿಂತು ಕುರಿ ಕಾಯುವ ಹೊಂಬನತೆ ಹಾರಾಡ್ತಿದ್ಯಲ್ಲ. ಯಾರೋ ನೀನು ಕತ್ತೆ? ಬಿಡಾಡಿ ಹಣ್ಣೆ ಈ ರೀತಿ ಅರ್ಥಂಬರ್ಧ ಬಟ್ಟೆ ತೊಟ್ಟು ಪಾಠ ಹುಡುಗರ ಕಣ್ಣು ಕುಕ್ಕುವ ಹಾಗೆ ನಿತ್ಯ ಗೆಡಿಸಿ ನಿಂತಿರುವ ನೀನು ಯುವಕರ ಕಣ್ಣು ಕೊಕ್ಕುವ ಹಾಗೆ ನಿನ್ನ ಈ ನಿನ್ನ ಹಣ್ಣಾದಂತಹ ಚಂದುಳ್ಳ ಚಲುವೆ ನೀನು. ನೀನೊಂದು ಕಮಂಗಿ ಕೊಬ್ಬಿ ನಿಂತಿರುವ ಕಮಂಗಿ. ಇವನು ಕುರಿ ಕಾಯುವ ಹುಂಬನಲ್ಲೇ ಬುಲ್ಬುಲ್. ನಿಮ್ಮಂತ ಹರೆಯದ ಹೆಣ್ಣುಗಳ ಪುಕ್ಕ ಕತ್ತರಿಸಿ ಬುದ್ಧಿ ಕಲಿಸಲು ಬಂದಿರುವ ಇವನು ನಿಮ್ಮಂತವರಿಗೆ ಬುದ್ಧಿ ಕಲಿಸಲು ಬಂದಿರುವ ಗಂಡು ಕೊನೆಯ ಪುಂಡ ಜಮದಗ್ನಿ. ನನ್ನ ಬಾಯಿ ಸತಿ ಹೇಳ್ಬೇಕದ ರೇಣುಕೆಗೆ ನೀನು ಸಿಕ್ಕ ಅಂತ ಹೋದ್ರೆ ಈ ಪಾಟ್ಲ ಆವಾಗಿ ಕಚ್ಚಿ ಹೊಡ್ತಾನೆ ಗಾಡುವಂತ ದೇಹವನ್ನು. ಹೆಣ್ಣಿನ ಮುಂದೆ ಜಮ್ಮ ಕೊಚ್ಚಿಕೊಳ್ಳುವ ಹೇರಿನ ಮಗನೇ ಪಾಟೀಲ್, ಈ ಜಮದಗ್ನಿಯ ದೇಹವನ್ನು ಉಳಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಗೊತ್ತ ಬಾಯಿ ಬಿಕಾರಿ, ಇನ್ನೊಂದು ಸಾರಿ ಹದ್ದು ಮೀರಿ ಮಾತನಾಡಿದ್ದೇ ನಿಜವಾಗಿದ್ರೆ ನಿನ್ನ ಹೆಣವನ್ನು ಹದ್ದು ನಾಯಿ ನರಿಗಳಿಗೆ ಆಹಾರವಾಗಿ ಹಂಚಿ ಬಿಡುತ್ತೇನೆ. ಎಚ್ಚರದಿಂದ ಮಾತನಾಡೋ ನೀನು. ಎಚ್ಚರ ತಪ್ಪಿ ಸ್ವಾನಂತೆ ಬಗಳುತ್ತಿರುವುದು ನಾನಲ್ಲೇ ರೇಣುಕೆ. ಹಣದ ಅಬ್ಬರದಲ್ಲಿ ಕೊಬ್ಬಿ ನಿಂತಿರುವ ಈ ನಿನ್ನನಿಗೆ ಹೇಳು,
ನಮ್ಮ ವರಲಕ್ಷ್ಮಿ ಹತ್ತಿ ಬೆಳೆಯರಗದ ನಾಶ ಮಾಡಿದ ನಷ್ಟವನ್ನು ಕೊಡಲು ಅಂದಾಗ ನೀನೊಂದು ಹೆಣ್ಣೆಂದು ನಾನು ಒಪ್ಪಿಕೊಳ್ಳುತ್ತೇನೆ. ಆಹಾ. ಒಂದ್ ವೇಳೆ ನನಗೆ ಬುದ್ಧಿ ಹೇಳಿ ನಿನಗಾದ ಬೆಳೆ ನಷ್ಟವನ್ನು ಕೊಡದಿದ್ರೆ ಆವಾಗ ಏನ್ ಮಾಡ್ತೀಯಾ? ಬೆಳೆ ನಷ್ಟವನ್ನು ಕೊಡದಿದ್ದರೆ ಅವನ ತಂಗಿಯರಾದ ನಿಮ್ಮಿಬ್ಬರನ್ನು ನನ್ನ ಈ ಕಾಲು ಕೆಳಗಡೆ ಹಾಕಿ ತೊಳೆದು ಕೊಂದು ಬಿಡುತ್ತೇನೆ. ಮಾತಿಗೆ ಮಾತು ಬೆಳೆಸಿದ್ರೆ ಪ್ರಯೋಜನ ಇಲ್ಲ ಜಮದಗ್ನಿ. ನಿನ್ನ ಹೊರಲಕ್ಷ್ಮಿ ಹತ್ತಿ ಬೆಳೆಯನ್ನು ಕೊಡ್ತೀನಿ, ಅದು ಸಾಲಿದ್ದೇನೆ. ನನ್ನ ಊರು ಬಂದ್ರೆ ಎರಡೇ ಹೆಸರು, ನಿನ್ನ ಹೆಸರು ಬರುತ್ತೇನೆ. ಆದರೆ ನಿನ್ನ ಹತ್ತಿಗೆ ಸಬರಿಯನ್ನು ಈ ತಾಯಿ ಗೌಡನಿಗೆ ಸೂಳೆಯಾಗಿ ಸುಖ ಕೊಡಬೇಕು. ನನ್ನ ಮಾವ ಹೇಳಿದ ಮತ್ತಿಗೆ ನೀನು ಒಪ್ಪಿದರೆ ಲಕ್ಷಾಧಿಪತಿಯ ಮೌಳೆ ಇಲ್ಲದಿದ್ದರೆ ಭಿಕ್ಷಾಧಿಪತಿಯ ಮೌಳೆ ಈ ಸಮಾಜದಲ್ಲಿ. ಆಯ್ತು ಗೌಡ, ನೀನು ಹೇಳಿದಂತೆ ನಾನು ಕೇಳುತ್ತೇನೆ. ಆದ್ರೆ ನನ್ನದು ಒಂದು ಮಾತು. ಏನಂತ ಬಗಳು? ನೋಡು, ನೀನು ನನ್ನ ವರಲಕ್ಷ್ಮಿ ಬೆಳೆ ಹತ್ತಿಯರಿಗೆ ನಾಶ ಮಾಡಿರಲ್ಲ, ಅದನ್ನು ಕೊಡೋದು ಬೇಡ. ಮೇಲಾಗಿ ಈ ನಿನ್ನ ಊರು ಮುಂದಿನ ಎಸ್ಟೇಟ್ ಅದನ್ನು ನನ್ನ ಹೆಸರಿಗೆ ಬರೆದು ಕೊಡಬೇಡ. ನನ್ನ ಅತ್ತಿಗೆ ಸಬರಿ ಹಾಗೆ ನಿನ್ನ ಸೂಳೆಯಾಗಿದ್ದು ಬಿಡಲಿ. ಆದ್ರ ಚಂದುಳ ಚಲುವೆ ಆದ ಈ ನಿನ್ನ ತಂಗಿ ರೇಣುಕೆ ನನ್ನ ಬಡವರ ಹೆಣ್ಣು ಮಕ್ಕಳೆಂದರೆ ಬೆಟ್ಟಿದ್ದಾರೆ ನಾಲಾಯಕ ಗೌಡ. ಕೊನೆಯದಾಗಿ ಹೇಳುತ್ತೇನೆ, ಮನಸ್ಸಿನಲ್ಲಿಟ್ಟುಕೊಂಡು ಕೇಳ್ಕೊ. ನಮಗಾದ ಬೆಳೆ ನಷ್ಟವನ್ನು ಕೊಟ್ಟರೆ ಸರಿ, ಇಲ್ಲಿಗೆ ಮುಗಿಸುತ್ತೇನೆ. ಇರದಿದ್ದರೆ ಅವನ ತಂಗಿಯರಾದ ನಿಮ್ಮಿಬ್ಬರನ್ನು ಕೋಟಿಗೆ ಕೊಂದು ಬಿಡುತ್ತೇನೆ ಮಕ್ಕಳ. ಲೋ ಜಗ್ನಂತಿ, ಎಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಿರುವೆ ನೀನು. ಅಣ್ಣ, ತಾಯಿಲಿ ಬಂದಕ್ಕೋ ಬಿಡ್ತೀನಿ ಇವನ ಶರೀರವನ್ನು. ಕೊಪ್ಪಿದ ಕುರಿ ರೇಣುಕೆ, ನೀನೊಂದು ಹೆಣ್ಣಾಗಿ ಈ ರೀತಿ ಮಾತನಾಡುತ್ತಿರುವೆಲ್ಲ. ನೀನು ಹೆಣ್ಣು ಕುಲಕ್ಕೆ ಅವಮಾನಲೇ, ನೀನು ಹೆಣ್ಣಲ್ಲೇ ಅಮ್ಮಾರಿ. ಸುಬೇದರ ಮನದಲ್ಲಿ ಹೊಡೆದ ಅಣ್ಣ ತಂಗಿ ರಾಮೆಂಬರನು ಕಡಿದು ಹೊಳಿಗೆ ತುಂಬುತ್ತೇನೆ ಅಂತ ಸೊಕ್ಕಿನ ಮಾತನಾಡಿದ ಆ ಸೊಕ್ಕಿನ ಕೊನೆ ಶ್ರೀಕಂಡಿ. ನನ್ನ 7 ಬ್ಯಾರಲ್ ಬಂದೂಕು ಬಾಯಿಗೆ ನಿನ್ನ ಅವತಿ ಕೊಟ್ಟು ನಿನ್ನ ರುಂಡ ತೆಗೆದು ಬೆಟ್ಟದ ತುತ್ತ ತುಳಿದಲ್ಲಿ ಕಾಡು ಸಿದ್ಧಸಿರವಾಗಲಿ ನೇತು ಹಾಕದಿದ್ದರೆ ನನ್ನ ಹೆಸರು ದೇಶಗತೆ ಮನದಲ್ಲಿ ಹುಟ್ಟಿದ ದೇಸಾಯಿ ಗೌಡನೇ ಅಲ್ಲ. ನಿನ್ನಂತ ಬಂಡ ಶ್ರೀಮಂತನಿಗೆ ಹೆದರಿ ಸಾಯುವ ಶಿಖಂಡಿ ಅಲ್ಲಲೇ ಇವನು. ಶಿಖಾರಿ ಅನಿಸಿಕೊಂಡಿರುವ ಗಂಡು ಕೊಡಲಿಯ ಪುಂಡ ಈ ಜಾಮದಗ್ನಿ. ನೀನು ನನ್ನ ರುಂಡವನ್ನು ತೆಗೆದು ಆ ಬೆಟ್ಟದ ತುತ್ತ ತುದಿಯಲ್ಲಿರುವ ಕಾಡ ಸಿದ್ದೇಶ್ವರನ ಗುಡಿಯ ಬಾಗಿಲಿಗೆ ನೇತು ಹಾಕುವುದಕ್ಕಿಂತ ಪೂರ್ವದಲ್ಲಿ ನಿಮ್ಮಿಬ್ಬರ ರುಂಡವನ್ನು ತೆಗೆದು ಇದೇ ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಮ್ಮೂರ ಮುತ್ತೈದೆಯರು ಮೆಟ್ಟುವ ಮೆಟ್ಟಿನ ಸರ ಹಾಕಿ ಎತ್ತ ನಿಂತ ನಿನ್ನಂತ ಕರಿಚಿರತೆಯ ಗದ್ದಲದಲ್ಲಿ ಕೆಲವಿನ ಸರದಾರ ನಾನಾಗಿ ಕೆರಳಿದ ವೀರ ಕೇಸರಿ ಗಂಡು ಬರಲಿಯ ಪುಂಡ ಜಮದಗ್ನಿ ನಾನಾಗುವೆ. ಇದೇ ನಮ್ಮ ಮುತ್ತೈದೆಯರ ಮಾಂಗಲ್ಯ ಉಳಿಸುವ
ಮಾಂಗಲ್ಯ ಉಳಿಸಿದ ಮೈದುನ ನಾನಾಗುವೆ. ಮಾಂಗಲ್ಯ ಉಳಿಸಿದ ಮೈದುನ ಹುಬ್ಬಳ್ಳಿ ಕೆಸಿ ನಾಯಿ ನಮ್ಮ ದೊಂದಿಗೆ ವೈರದ ಸಾಹಸ ಬಂದ್ರೆ ನೆಲಕಾಲಿಗೆ ಅಂತ ಸತ್ತು ಸಾವೆ ಈ ಬಾಡು ಸಾಹಸ ಕೇಳಿದೆ. ನಿನ್ನ ವರಲಕ್ಷ್ಮಿ ಅತ್ತಿ ಹರಿಯ ನಷ್ಟ ಕೊಡಲು ನಾವು ಚಂದ್ರನ ನೀನು ಏನು ಮಾಡ್ಬೋದೋ ಮಾಡಿಕೋ, ನಾವು ನೋಡೇ ಬಿಡ್ತೀವಿ. ಹುಲಿ ಬೆಕ್ಕಿನಂತೆ ಸೋದರ ಮಾವಂದ್ರೆ ಇಳುವಾಗ ಈ ಜಗದಲ್ಲಿ ಜಯಬೇರಿ ಸಿದ್ಧರಾಗಿ ನಿಂತಾಗ ನಿನ್ನಂತ ಕೂಲಿಂಗಲೇ ಬಗ್ಗುವ ಬದುಕು ನಮ್ಮದಲ್ಲ. ಕೈಲಾಗದ ಹೇಳಿದಂತೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಏ ಬಡ ಬಿಕಾರಿ ನಾಯಿ, ಇದು ನಿನ್ನ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಗೆಟ್ ಔಟ್ ಐ ಸೇ. ಕಟ್ ಔಟ್ ಎಂದು ಹೇಳುವ ಹೇಸಿಯನ್ನು ರೇಣುಕೆ ಶ್ಯಾಮನಿಗೆ ಮಾತಿನ ಪೆಟ್ಟು, ಸತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ನಿಮ್ಮಂತ ಕೊಪ್ಪಿದ ಕೋಣಗಳಿಗೆ ಲತ್ತೆ ಪೆಟ್ಟೆ ಸರಿ. ಮಗನ ಗೌಡ ಪಾಟೀಲ್, ನಮ್ಮ ವರಲಕ್ಷ್ಮಿ ಬೆಲೆ ಹತ್ಯೆರಗಿದ ನಾಶವನ್ನು ಕೊಟ್ಟರೆ ಇದನ್ನು ಇಲ್ಲಿಗೆ ಮುಗಿಸುತ್ತೇನೆ. ಇರದಿದ್ದರೆ ಈ ನಿನ್ನ ತಂಗಿ ಹೆಸರಿನಲ್ಲಿ ಕಟ್ಟಿಸಿರುವೆಯಲ್ಲ, ಆ ನಿನ್ನ ಎಸ್ಟೇಟ್ ಅನ್ನು ನಾಳೆಯ ದಿನ ನಾನು ಜೆಸಿಬಿ ತಂದು ಕೂಡ ಸಮೇತ ನಾಶ ಮಾಡುತ್ತೇನೆ. ನಿಮ್ಮಿಬ್ಬರಲ್ಲಿ ಗಂಡಸ್ತನದ ಬೇರಿದ್ದರೆ ತಡೆಯಿರಿ ಸಿಂಹದ ಸಿಡಿಲು ಮರಿಯನ್ನು. ನಿಂತ್ಕೋ, ಇಲ್ಲ ನಿನ್ನ ಸೂಟ್ ಮಾಡಿ ಬಿಸಾಕಿ ಬಿಡ್ತೇನೆ. ಗೌಡ, ಶೂಟ್ ಮಾಡಿ ಬಿಸಾಕುವ ಗುಂಡಿಗೆ ನಿನಗೆಲ್ಲಿದೆ? ನಾಳೆ ನಿನ್ನ ಬಿಲ್ಡಿಂಗ್ ಕೆಲಸ ಮಾಡಲು ಬರುತ್ತೇನಲ್ಲ, ಆವಾಗ ತಿಳಿಯದಿರಿ ಮಕ್ಕಳೇ ನಿಮ್ಮಿಬ್ಬರ ಸೂರತನ. ಹಳ್ಳಿ ರೆಂಬೆ ಬೆಳ್ಳಿಗೊಂಬೆ ರೇಣುಕೆ ಬರ್ತೇನೆ. ಗುಡ್ ಬಾಯ್. ಚೋರರಿಗೊಂದು ಕಾಲ, ಚೋರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯವೇರಿದೆ, ಹಳ್ಳಕ್ಕೂಟ ಕೆಳಗೆ ಉರುಳಿ. ಇದೇನಿದು ನಿನ್ನ ಹೇಳಿತನ? ಏಕ ಸಿಕ್ಕ ಒಬ್ಬ ಬಡ ಭಿಕಾರಿಯಿಂದ ಇಂಥ ಸೊಕ್ಕಿನ ಮಾತೆ. ಅದು ನಿನ್ನ ಕಣ್ಣ ಮುಂದೆ ನಿನ್ನ ತಂಗಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರು ನೋಡಿಕೊಂಡು ಸುಮ್ಮನೆ ಇದೆಯಲ್ಲ. ನಿಜವಾಗ್ಲೂ ಇದೆ ನಿನ್ನ ಹೇಳಿತನವನ್ನ. ಒಂದ ಎಟ್ಗೊಂದು ಗುಂಡ ಹಾಕಿದ ಪಟ್ಟ ಸತ್ತೋಕಿತ್ ನೋಡಿ. ಸರ್ ಸರ್ ಹೊಡ್ತೀನಿ ಪಟ್ಟ ಸರ್. ಒಂದೇ ಹೇಡಿಗೆ ಅವನ ಕತೆ ಮುಗಿಸಿದರೆ ನಾನು ಹೇಳಿತ್ತಿಲ್ಲ, ಈ ಕ್ರಾಂತಿಕಾರ್ಯ ರೌದು ಕರ್ನಾಟಕ ಇಲ್ಲಿಗೆ ಮುಕ್ತಾಯ ಆಯ್ತು. ಆ ಜಮದಗ್ನಿಯವನು ಹಂತ ಹಂತ ಕಂತ್ರಿನ ಆಯ್ತು ಮಾಡಿ ಪಡೆದುಕೊಳ್ಳುವ ಈ ದೇಸಾಯಿಗೌಡ ಜ್ಞಾನಕ್ಷತನ ಬಬಲಾದಿ ಆ ಜಮದಂಗೆ ಚಟ್ನ ಕಡಿ ಸುಟ್ಟುಗಳ ಕಸಕಿ. ಇದಕ್ಕೊಂದು ನೀನು ಪಕ್ಕಾ ಪ್ಲಾನ್ ಹಾಕು. ಅಲ್ರಿ ಸಾವ್ಕಾರ, ನಾ ಇರುದ ನಿಮ್ ಮನಿ ಮುರಿದ್ ಕ್ಯಾಟ್ ಮಂಟೆ ಮಾಡಿ ಕ್ಯಾಟ್ ಇರಾಕ ಅದನ್ರಿ. ಹಾಕ್ಬಿಡ್ತಿ ಯಾಕ ಒಂದ್ ತಲೆನ ನುಸಿಯಾಕತೈತಿ. ಎಂಜಾಯ್ ಮಾಡೇ ಬಿಡ್ರಿ ಈಗ. ರೇಣುಕಾ, ನೀನೊಂಚೂರು ಒಳಗೆ ನಡಮ, ನಮ್ದೊಂದ್ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರ್ತೀವಿ. ಬಸವ ಆದ್ಮೇಲೆ 200 ರೂಪಾಯಿ ಕೊಟ್ಟು ಧನ್ಯವಾದಗಳು ಅವರಿಗೆ. ಸಾವಿರ ಹಳ್ಳಿಯ ಸರದಾರ ಬಂದೋನು ನೋಡಿರ, ಸಾವಿರ ಹಳ್ಳಿಯ ಸರದಾರ ಸಿಂಹ ಬೆಟ್ಟ
ಸಿಂಹ ಗಾಳಿ ಮೃಗಗಳು ಪ್ರೇಮ ಗಿಡಮರಗಳು ಪ್ರೇಮ ಗಿಡಮರಗಳು ಪ್ರೇಮ ಜಯ ಸಿಂಹ ಕಂದ ಜಯ ಸಿಂಹ ಹತ್ತೂರಲ್ಲಿ ಹನ್ನಂತ ಗಂಗಾರಲ್ಲಿ ಹತ್ತೂರಲ್ಲಿ ಹನ್ನಂತ ಸೂರ್ಯರಲ್ಲಿ ತಂದಾನ ತಂದಾನ ನಿರಮಯ್ಯ ತಂದಾನ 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 ನಿರಮಯ್ಯ ತಂದಾನ ಬಾರೆ ಬಾರೆ ನನ್ನ ರಾಜಕುಮಾರ ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ ಹತ್ತೂರಲ್ಲಿ ನಿನ್ನಂತ ಸೂರ್ಯರಿಲ್ಲಿ ಅದೇ ಕಣ್ಣು ಅದೇ ಕಣ್ಣು ಅದೇ ಕಣ್ಣು ಅದೇ ಕಣ್ಣು ಅದೇ ಕಣ್ಣು ಅದೇ ಕಣ್ಣು ಹೇಗೆ ಆಗುತ್ತಿದೆ ಭಯವಾಗುತ್ತಿದೆ ಹೇಗೆ ಆಗುತ್ತಿದೆ ಭಯವಾಗುತ್ತಿದೆ ಅದೇ ಕಣ್ಣು ಅದೇ ಕಣ್ಣು ಅದೇ ಕಣ್ಣು ಮಗಳು ಸುತ್ತಲಿ ಅರಸಲು ಕೊಂದ ಕೊಲೆಗಾರಿ ಸೂಲಿ ಹೊಲೆ ಹೊಲೆ ರಾಜ ಹೊಲೆ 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 ಆಯುಧಕ ಹೊಲೆ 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 ರಾಜ